ಇದು ಎಂತ ಇವರ ದೈವ, ಅಯ್ಯೋ ಅಳತೈತಿನ್ನೊಂದ ಜೀವ, ನೋಡು ನಗತೈತಿ ಕಟ್ಟ ದೈವ. ಈಗ ಒಟ್ಟು ಪೀಡ ಮನಿ ಬಿಟ್ಟು ಹೋದ್ರು, ಈಗ ನನ ಸಮಾಧಾನ ಆತ್ ನೋಡು, ಹಾಲ್ ಕೊಡ್ದಂಗ ಆತ. ಈಗ ನಾನ ರಾಜ, ಎಲ್ಲ ನಾನ, ಈಗ ನಮ್ಮ ಮನಿ ಒಂದು ಬೆಂದಾಸ್ ಖರ್ಚು ಮಾಡಬಹುದು. ಎಲ್ಲ ಕಡೆ ಅಡ್ಡಾಡಿದ್ನಿ ಅವನು, ಗುಡ್ಡ್ಯಾನ್ ದಾಬಾದಾಗ ಹೋದ್ನಿ, ಗುಡ್ಡ್ಯಾನ್ ದಾಬಾದಾಗೂ ಇಲ್ಲ ಅವನು, ಕಡ್ಡ್ಯಾನ್ ದಾಬಾದಾಗ ನೋಡಿದ್ನಿ, ಕಡ್ಡ್ಯಾನ್ ದಾಬಾದಾಗೂ ಇಲ್ಲ, ಇಂಚಗೇರಿ ಮಠದ ಹತ್ತಿಯಲ್ಲಿನೂ ಇಲ್ಲ. ಎಲ್ಲ ತಿಳಿ ಹುಡುಕ್ಬೇಕು ಅವನ್ನ, ಎಲ್ಲಿ ಹೋಗಿ ಸಂಜೆ ಒಯ್ದು ನನಗರ ಖುಷಿ ತಡ್ಕೊಳಕ್ಕಾಗೋಲ್ತು. ಮೊದಲು ಅವನ ಮುಂದೆ ವಿಷಯ ಹೇಳ್ಬೇಕಂತಂದ್ರೆ ಎಲ್ಲಿ ಸಿಗೋಲಾಗ್ಯ ಅವನು, ಅಡಿಗೆ ತಾಂಡೇದಾಗ ಅದ ಅಂದ್ರೆ ನೋಡ್ಬೇಕು ಅಲ್ಲೇ ಏನು ಬಿಡ್ತಾನ. ಏನ್ಲೇ ಸಂಜೆ ಎಲ್ಲಿದ್ದೀನಿ ಅವ್ನು, ಎಷ್ಟತ್ರ ಹುಡುಕ್ಬೇಕು ನಿನ್ನ ವಿಷಯ ಇತ್ತು ಮರೇ, ನೋಡಿ ಎಷ್ಟತ್ರ ಹುಡುಕಿ ಸಾಕಾತ್ ನನ್ಗೆ, ಎಲ್ಲ ಕಡೆ ಹುಡುಕಾಡ ಬನ್ನಿ. ಏನು ಅದು ಅಂತದ್ದು, ನಿನ್ನ ಬಾಯಲ್ಲಿ ಹೇಳ್ತೀನಿ ನಿನಗೆ. ಈಗ ಒಟ್ಟ ಐಡಿಯಾ ಮಾಡ್ಕೇಶಿಂದ ನಮ್ಮ ಅಣ್ಣಗೆ, ನಮ್ಮ ವೈನಿಗೆ, ನಮ್ಮ ಅಪ್ಪಗೆ ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ಟಿನಿ. ನಾನ ರಾಜ ಏನ ಹುಲ್ಲಿನ ಏನತ್ತಿಲ್ಲ, ಹುಲ್ಲು ಬಿಂದಾಸ್ ಚೀನಿ ಮಾಡಿ. ರಾಜ ಆದ್ರೆ ಅಟ್ಟ ಅಲ್ಲ ಮಗನ, ಅದ ರಕ್ ಬೇಕು ರಕ್ ಅದಕ್ಕ. ಅಲ್ಲಿ ಅವ್ರೆಲ್ಲ ಹೋಗಿಂದ ಮತ್ತೆ ಎಲ್ಲ ನಂದಲ್ಲ ದೋಸ್ತ. ನಿಮ್ಮ ಅಣ್ಣ, ನಿಮ್ಮ ವೈನಿ, ನಿಮ್ಮ ಅಪ್ಪ ಅಂತ ಕೂಡ ವಯಸ್ಸಿಗೆ ಅವ್ರು ಬಿಡವನು ಬಿಟ್ಟ ಇಲ್ಲಿಕಂದ್ರೆ ಅವ್ರು ಊರು ಬಿಡಬೇಕು, ಇಲ್ಲಿಕಂದ್ರೆ ಇಬ್ರು ಸಾಯ್ಬೇಕು. ಅದೊಂದು ಇದು ಕೊಡ್ತೀನಿ ನೀವು ಹೋಗಕ್ಕೇನದು ಸಂಗು, ಅವ್ರನ್ನ ಹೆಂಗೆ ಸಾಯ್ ಬಿಡ್ತೀವೋ, ಹಾಂ ಅದು ಹೆಂಗೆ ಸಾಧ್ಯ, ಅದು ನಾನು ಕಡಿದೆ. ಆದರೆ ನೀ ಮನಸ್ಸು ಮಾಡಬೇಕು. ಹೌದಾ, ಏನು ಮಾಡಬೇಕು? ಯಾರಿಗೆ ಹೇಳಬೇಡ ಇದನ್ನು, ಓದ ಅನ್ನದಾಗ ಕಲಿಸಿ ನಿಮ್ಮ ಅನ್ನಾಗ ನಿಮ್ಮ ಹೆಣ್ಣಿಗೆ ಉಣಿಸ್ಬಿಡ. ಪಲ್ಲಪ್ಪ ನನ್ನ ಕಡೆದ ಆಗೋದಿಲ್ಲ ಈ ಕೆಲಸ, ನನ್ನ ಕಡೆದ ಆಗೋದಿಲ್ಲ. ಆಗಂಗಲ್ಲ ಅಂದೆ ಅಂದ್ರೆ ಊರಾಗ 10 ರೂಪಾಯಿ 20 ರೂಪಾಯಿ ಬೇಡ್ಕೋ ತಿರುಗಾಡ್ಬೇಕಾಗತ್ತೆ. ನಾ ಹೇಳಿದಟ್ಟು ಮಾಡ ತಗೋ ಇದನ್ನ ಸಂಗು. ಯಾಕೋ ನನಗೆ ಅಂಜಿಕ ಅದನ್ನು ಸತ್ಯ ಚಿಂತಿ ಬಂದಿಟ್ಟ ದಾರು ಕುಡಿ, ಕುಡಿದು ಹೋದ್ರನ ಧೈರ್ಯ ಬರ್ತದೆ. ಈಗ ಬರಬ್ಬರಿ ಹೇಳಿದ್ ನೋಡ, ನನಗೆ ಅದಕ್ಕೆ ತಲೆ ಓಡಲ್ತದ, ತಲೆ ಓಡುದು ಅದಕ್ಕೆ ಓಡ್ತದೆ. ತಂದೆ ಏನದ ಆರು ಐತಿ ಐತೆ, ಹಾಂ ತಗೋ ಮೊದಲು. ಇದನ್ನ ನಾ ಕೊಟ್ಟಿದ್ದು ಯಾರಿಗೆ ಹೇಳ್ಬೇಡ, ಅದೇ ಕೇಳಕ್ಕೋಗಿ ನಡಿ ಒಂದು ಐತಿ ಕುಡ್ದ ಹೋಗಿ ಕೆಲಸ ಮಾಡಿಬಿಡು. ನೋಡಪ್ಪ ಹಂಗೆ ಏನಾರಾದ್ರೆ ನೀನ ನೋಡ, ನನ್ನ ನಾ ಅದನ್ನ ಹೋಗ, ಹಾಂ ಹೆಲ್ಪ್ ಮಾಡಕ್ ಇರ್ಬೇಕು ಮತ್ತೆ ದೋಸ್ತ ಅಂದ್ರೆ ಅವಾಗ ಕೈ ಕೊಟ್ಟಿ ಮತ್ತೆ. ಇಲ್ಲ ನಾ ಅದನ್ನ ಹೋಗ. ಸಂಜೆ ಮಾತು ಕೇಳಿ ಅನ್ನದಾಗ ವಿಷ ಹಾಕೊಂದಿನೋ ಬಂದಿನಿ, ಆದ್ರೆ ಹೆಂಗ್ ಕೊಡುದು ಧೈರ್ಯನೇ ಬರೋಲ್ತಲ್ಲ, ಏನ್ ಮಾಡ್ಬೇಕು ಇದಕ್ಕೆ? ಇದಕ್ಕಲ್ಲ ನಮ್ಮ ದೋಸ್ತ ಇದನ್ನ ತಗೊಂಡಿ ಅಂದ್ರೆ ಧೈರ್ಯ ಬರ್ತೈತಿ, ಅಷ್ಟೇ ನೋಡೋಣ. ಹೌದು, ಈಗ ಹೋದ ಕೂಡಲೇನ ಅವ್ರೇನ ನಂಬ್ತಾರ, ಹೋದ ಕೂಡಲೇನ ಹೆಂಗೆ ಔಷಧನ ತಿಂತಾರ ಅವ್ರು, ನನ್ನ ಮ್ಯಾಗ ಹೆಂಗೆ ವಿಶ್ವಾಸ ಬರ್ಬೇಕು ಅವ್ರಿಗೆ? ಹೋದ ಕೂಡಲೇ ಏನು ಮಾಡ್ತೇನೆ ನಾನು, ಐಡಿಯಾ ಮಾಡಿ ಖಾಲಿಗೆ ಬಿದ್ದು ಬಿಡ್ತೇನೆ ಅಂದ್ರೆ ತಿಂತಾರ ಅವ್ರು. ರಾಮಪ್ಪ ನನ್ ತಪ್ಪಾದಪ್ಪ, ನಾ ಮಾಡಬಾರ್ದಾಗಿತ್ತು, ಮಣಿ ಬಿಟ್ಟು ಹಾಕ್ಬಾರ್ದಾಗಿತ್ತು, ನಾನು ತಪ್ಪಾದ ಏನು ಮಾಡ್ಬೇಕತ್ತು ಬಂದಿ ಮಾಡಿನ ಮಣಿ ಬಿಟ್ಟು ಹೊರಗಾಕಿ ಮತ್ತೆ ಹೊಲದಾಗ ಬಂದಿದ್ರು, ಇಲ್ಲಿ ಬಿಡು ಅಲ್ಲಿ ಆಡಿನ ಸನಿ, ಇಲ್ಲಿ ಹೋಗಲ್ ಆಡಿನ. ಇಲ್ಲಪ್ಪ ನನ್ ಕ್ಷಮಿಸ್ಬಿಡಪ್ಪ, ನನ್ ಸಾಕಾಗಿಲ್ಲ ಆಡಿನಾಗ, ನನ್ ಕ್ಷಮಿಸ್ಬಿಡ ಅಣ್ಣ, ನಾನು ಕ್ಷಮಿಸ್ಬಿಡಣ್ಣ ಬೈನಿ, ನಾನು ಕ್ಷಮಿಸ್ಬಿಡ. ಅಲ್ಲು ಈಗೆಲ್ಲ ತಿಳಿತಲ್ಲ, ಒಂದಿನಾಗ ಮಂದಿ ಮಾತು ಕೇಳಿ ಹೊಡೆದ ಅಪ್ಪನ ಹೊರಗಾಕ್ಬಿಟ್ಟು. ಪಾರು ನಾನು ನಿನಗೆ ಹೇಳಿದ್ನಿಲ್ಲ, ನನ್ನ ತಮ್ಮ ಬಹಳ ಒಳ್ಳೆ ಮನುಷ್ಯ ಅದನ್ನ ಕಡಿಕೂ ತನ್ನ ತಪ್ಪಿನ ಅರಿವಾಗಿ ಕಳ್ಳ ಕೇಳಾರಕ್ಕಾಗಿ ತನಾಗ ತಂಡ್ಯಾಗ ದಾಬಾದಾಗ ಹೋಗಿ ತಗೊಂಡ. ಹೌದಿಲ್ಪ ಆಯ್ತು ಅಪ್ಪ, ನೋಡು ನಾನು ಹೇಳಿದ್ನಿಲ್ಲ ಹಿಂದೆಲ್ಲ ನಾಳೆ ಶುದ್ಧ ಕಣತ್ತೆ, ನೋಡು ನನ್ನ ತಮ್ಮ ಕಳ್ಳ ಕೇಳಾರಕ್ಕಾಗಿ ಹೊಲಕ್ಕೆ ಬಿತ್ತಿ ತಗೊಂಬಂದನ್, ಊಟಾರ ಮಾಡ. ಯಾವಾಗ ಸುದ್ದಕ್ಕಿರು, ಯಾವಾಗ ವಾಂಕಕ್ಕಿರು, ಹೇಳಕ್ ಬರಂಗಿಲ್ಲಪ್ಪ, ಮಾಡ್ರಿ ನೀವು ಊಟ ಮಾಡ್ರಿ, ನಾ ಗುಳಿಗೆ ಅದು ತಗೊಂಡ ನೀವು ಊಟ ಮಾಡ್ರಿ.
ನಂದೊಂದು ಆಸೆ ಐತಣ್ಣ. ಏನಪ್ಪ ನಿನ್ನ ಆಸೆ? ನಾನು ನನ್ನ ಕೈಯಾರೆ ಮಾಡಿ ನೀವಿಬ್ಬರಿಗೆ ಉಣಿಸ್ಬೇಕು. ನಮ್ಮ ಇಬ್ಬರಿಗೆ ಯಾಕೆ ಅಪ್ಪ ಬೇಡನ? ಅಪ್ಪ ಉಣಿಸ್ತಾನ? ಹೌದಾ? ಮನೇಲಿ ನಿಮ್ಗೆ ಉಣಿಸ್ಬೇಕು. ಬೇಡಪ್ಪ, ನೀವು ಊಟ ಮಾಡೋವು, ನಾವು ಊಟ ಮಾಡ್ತೇವೆ. ಇಲ್ಲ ಅಣ್ಣ, ನಿಮ್ಗೆ ತಿನ್ನಿಸ್ಬೇಕಾದ ಭಾಳ ದಿವಸದಿಂದ ಆಸೆ ಐತೆ. ಯಾಕೆ ಎಂದೂ ಇಲ್ಲಾರ್ದಂತ ಪ್ರೀತಿ ವಾತ್ಸಲ್ಯ ಇವತ್ತು ಹಾಕ್ಬೇಕು ನಿನಗೆ? ಏನನ್ನ ಭಾಳ ದಿವಸ ಮನೆ ಬಿಟ್ಟು ಬಂದಿರಿ, ನನಗೆ ಕೆಟ್ಟಾಗೈತೆ. ನಾ ಅದ್ರ ಸಲುವಾಗಿ ಆಯ್ತಪ್ಪ, ನಿನ್ನ ಮನಸ್ಸಾಗೆ ಒಂದು ಸಂತೋಷ ಆಕಿತ್ತಂದ್ರ ನಿನ್ನ ಕೈಯಾರೆ ಊಟ ಮಾಡಿಸ. ಆಯ್ತಲ್ಲ, ಇವರು ಕೆಟ್ಟ ಊಟ ಮಾಡಿಸ್ತಾನೆ ತೇಳ್ಕರಿ ಅಂತ ಹೇಳಿ ಭಾಳ ಜೀವ ತಿನ್ನಾಗತ್ತಿರ, ತೊತ್ತ ಮಾಡಿ ಉಣಿಸ್ತಾನ ತೇಳ್ಕರಿ ಅಂದ್ರೆ ಯಾಕ ನನಗೆ ಸೋಷನ ಬರಾಗತ್ತೈತಿ? ಇಲ್ಲಿಗೆ ತತ್ತೋ ಏನೋ ಹೇಳಕ್ ಬರೋದಿಲ್ಲ ಟಾಯಮ್ಮ. ನನ್ನ ಮಗ ಏನು ಅಂಥವ ಅಲ್ಲ, ಕುಡಿತಾನ ನಿಜ, ಆದ್ರೆ ಅಂಥ ಅಂಥದ್ದು ಮಾಡೋ ಮನುಷ್ಯ ಅಲ್ಲ, ಭಗವಂತನ ಆಟಿ ಅಲ್ಲ. ಏನಾಗತ್ತ ಅವ್ರಿಗೆ ಊಟ ಮಾಡಿಸು, ಸೊಸೆಗೆ ಮಗಗ ಊಟ ಮಾಡಿಸು, ನೀನು ಒಂದು ತಿನ್ನ. ಮನುಷ್ಯತ್ವನೇ ಮರತಾನ, ಹಣದಾಗ ವಿಷ ಬೆರೆಸಿ ತಂದಾನ, ಮಾಣ ಮೋಸದ ಮಾತಾ ಈ ಅಣ್ಣ ನಂಬ್ಯಾನ, ತಮ್ಮಣ ಮೋಸದ ಮಾತಾ ಈ ಅಣ್ಣ ನಂಬ್ಯಾನ, ಜೀವ ಹೊಕ್ಕೆ ತಂತ ಎಲ್ಲಿ ತಿಳಿದಾನ, ಹೋ ಜೀವ ಹೊಕ್ಕೆ ತಂತ ಎಲ್ಲಿ ತಿಳಿದಾನ. ಯಾ ಜನ್ಮದ ಪುಣ್ಯ ಏನು, ನಾ ಯಾರು ನೀ ಯಾರು, ಇವತ್ತು ನನಗೆ ಪ್ರೀತಿ ಮಾಡ್ತಾ ಎಷ್ಟು ಕೋಟಿ ಜನ್ಮ ಹಾಕೊಂಡು ಇರಲಿ. ಅಪ್ಪ ಊಟ ಮಾಡಿಲ್ಲ ನೀನು? ಅಪ್ಪ ತಿನ್ಸಿದ್ರ ಅಂದ್ರ ಅಪ್ಪ ಸತ್ತೋಕಣ, ಹಂಗೆ ಮಾಡ್ಬಾರ್ದು. ಏನ್ ರೆಡಿ ಮಾಡ್ಬೇಕು? ತಿನ್ನು ಭಾಗ್ಯ ಇಲ್ಲ, ಚೆಲ್ಲಿ ಬಿಡ್ತು. ಇರ್ಲಿ ಬಿಡಪ್ಪ, ಯಾವಾಗ ಊಟ ಮಾಡ್ಯಾನ ಇರ್ಲಿ ಬಿಡಪ್ಪ, ನಂದೇನು ವಿಚಾರ ಮಾಡಕ್ ಹೋಗ್ಬೇಡ. ಇಲ್ಲಪ್ಪ, ನನಗ ಹಾಳು ತಿನ್ಸ್ಬೇಕತ್ತಿ. ಇಲ್ಲಿ ಬಿಡು ಹಾಲು. ಯಾಕೆ ಊಟ ಮಾಡೋ ಮುಂದೆ ಎಂದೂ ಡೆಬಿ ಬಿದ್ದಲ್ಲ ಇವತ್ತು ತಂಗಿ ಕೊಂದ್ರೆ. ಅಪ್ಪ ನಾನು ಮನಿ ಬಾಗಿಲ ಹಾಕಿಲ್ಲ, ಹಂಗ ಬಂದ್ಬಿಟ್ಟಿನಿ, ಬಿಡಬಡದಾಗ ಮರ್ತ್ ಬಂದ್ಬಿಟ್ಟಿನಿ. ಇಲ್ಲಪ್ಪ ನೆನಪ ಇಲ್ಲ, ಹಂಗ ಬಂದ್ಬಿಟ್ಟಿನಿ. ಕೊಂಡಿ ಹಾಕೊಂಡ್ ಬರ್ತಾನಪ್ಪ. ರಾಮು ಆಯ್ತಲ್ಪ, ಎಂದೂ ನಮ್ಮ ಮನ್ಯಾಗ ಹಿಂಗಾಗಿಲ್ಲ. ಈ ಸೇಮ್ ಆಗ್ಬೇಕಾದ್ರ ಆಗಲೇ ಒಂದು ವಿಚಾರ ಮಾಡಿದ್ವಿ, ಆವಾದ ಸರಿಯೋ ಅಥವಾ ಏನು ಇದು ಸರಿಯೋ ಒಂದೂ ತಿಳಿಲ್ಲ ನನಗೆ. ನನಗೆ ಹೋಗಣಿಲ್ಲ, ಡಬ್ ಡಬ್ ಬರಲಿನ, ಕೈ ಜಾರಿ ಬಿತ್ತು, ಇನ್ನು ದೇವ್ರ ಚೆಲ್ಲಿದು ಒಂದೂ ತಿಳಿಲಾರ್ದಂಗೆ ಆತನಪ್ಪ. ನಮ್ಮ ಸಂಸಾರ ಹಿಂಗೆ ಯಾಕೆ ಅನ್ನೋದು ಗುರ್ತ ಬಂದಂಗೆ. ಯಾಕೋ ಬಹಳ ಸಂಟ ಆತೈತಿ ನನಗ, ಒಂಥರ ಆಗ್ತೈತಿ. ನಿಮಗೇನಾಗ್ತೈತಿ? ನಾನು ನಿನ್ ಮುಂದೆ ಹೇಳಬಾರ್ದು, ಮತ್ ನೀ ಎಲ್ಲ ಗಾಬರಿ ಕೆತ್ತ ನಾವು ತಡ್ಕೊಂಡಿದ್ವಿ. ಏನಿಲ್ಲ ತ್ರಾಸ ಆಗಿದ್ದಿ, ಬರು ಮಾತಾಡ, ಬರು ಬರು. ಏನಾಯ್ತು? ಇಲ್ಲಪ್ಪ ಬಟ್ಟೆ ಬಹಳ ತ್ರಾಸ ಆಗ್ಬೇಕು. ಏನಾಗತ್ತ
ಏನ್ ಮಾಡ್ಕೊಂಡು ಏನಾಗತ್ತಿ ಲಾಸ್ಟ್ ಯಾಕೆ ಸಹಿತೀನಿ ಸಹಾಯ ಕೊಡುದಿಲ್ಲ ಪರು ಸಹಾಯಕ್ಕೆ ಅಷ್ಟು ಸಹಾಯ ಕೊಡುದಿಲ್ಲ ಪರು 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 ಮಾಡು ಏನಾದ್ರು ಪರು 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 ಶಿವ ಬಂಗಾರದ ಸೊಸಿಗೆ ಮಗಗ ವಿಷ ಹಾಕಿ ಕೊಂದು ಬಿಟ್ಟಿದೆ ರಾಮ್ಯ ಒಯ್ಯದ ವಿಷಯ ನನಗೂ ಗೊತ್ತಾಗೋಲ್ ವಿಷ ಹಾಕಿ ಬಂದಿದ್ದು ಒಂದಾತು ಏನು ಮಾಡಿ ಸುದ್ದಿನೂ ಇಲ್ಲ ನಾನು ಹಡ್ಸಿಗೆ ನಮ್ಗೆ ಸಂಜೆ ಅಲ್ಲೋಗೆ ನಾವು ಅದು ಗೊತ್ತಿಲ್ಲ ನನಗರ ಫುಲ್ ಟೆನ್ಷನ್ ಆಗತ್ತೆ ಅನ್ನೋದ ಏ ರಾಮ್ಯ ಇಲ್ಲಿ ಕೂತಿ ಆ ಮಗನ ದಾರು ಕುಡ್ಕೊತ ಬಂಗಾರದಂತ ಅತ್ತಿನ ಅಣ್ಣನ ವಿಷ ಹಾಕಿ ಸಾಯಿ ಹೊಡಿದ ಮಗನ ಮನಸ್ಸನ್ನ ಹೆಂಗ ಬಂತು ನಿನಗ ಏನದಪ್ಪ ಏನಾಕತ್ತ ಓ ಮಗನ ಮಾಡೋದೆಲ್ಲ ಮಾಡಿಕೊಂಡ ಬಂಗಾರದಂತ ಅತ್ತಿಗೆ ಅಣ್ಣನ ಕ್ರಾಸ್ ಮಾಡಿಬಿಟ್ಟದು ನೀ ಮಾಡಿದ ಸರಿಯೇನ ನೀ ಮಾಡಿದ ಸರಿಯೇನ ಅವನು ಏನ್ ಮಾಡಿದ್ದು ಸ್ವಂತ ಮಗಗ ಅಧಿಕಾರ ಕೊಡ್ಲಾರ್ದ ಸಾಕಿದ ಮಗಗ ಅಧಿಕಾರ ಕೊಡ್ತೀನಿ ನೀನು ಏ ಅವನಂತ ಧರ್ಮರಾಜ ನೀ ಏನಕ್ಕೆ ಒಲೆ ನೀ ದಾರು ಕುಡ್ಕೊ ತಡ್ಡಾಡು ಮಗಾಣಿ ನೀ ನನಗ ಅಧಿಕಾರ ಕೊಟ್ಟಿದ್ಯಪ್ಪ ಅಂದ್ರೆ ನಾನು ಹಂಗ ಹಾಕಿದ್ನಿ ನೀ ಇಟ್ಟು ತಾಳಿಗೆ ಕೊಟ್ಟಿದ್ರೆ ಮಣ್ಣು ತೂರಿ ಬಿಡ್ತಿದ್ ನಾನು ಆಸ್ತಿ ಬೇಗ ಮಗನಾನಿ ನಾನು ಬೇಕಾದ್ಲೇನ ವಿಷ ಹಾಕಿನಿ ಅವ್ರನ್ನ ಸಹಾಯ ಹೊಡೆದೀನಿ ಈ 18 ಎಕರೆ ಆಸ್ತಿಗೆ ಈ ಎಲ್ಲ ಆಸ್ತಿಗೆ ಇನ್ನು ಮೇವ ನವನ ಹೊಡೆಯೋ ಧರ್ಮರಾಯಣ್ಣನಂತಸೆಗೆ ಕೊಂದ ಚಾಡಿ ಮಾತ ಕೇಳಿ ತನ್ನ ಚಟ್ಟ ತಕೊಂಡ ಅಯ್ಯೋ ವಿಧಿ ಕರುಣೆ ಇಲ್ಲ ನಿನ್ನ ಮನಸ್ಸು ಕಲ್ಲ ಎಂತ ಸಂಸಾರ ಹಾಳಾಗಿ ಹೋಯ್ತಲ್ಲ ನಾಟಕ ಓ ವಿಧಿಯ ನಾಟಕ ಅಯ್ಯೋ ವಿಧಿಯ ನಾಟಕ ಅಂತ ಪರಿಸ್ಥಿತಿ ತನ್ನಪ್ಪ ದೇವರೇ ನನಗೆ ಸಾಕು ಮಗನ ಕೊಂದು ಸ್ವಂತ ಮಗಳು ಕರ್ಕೊಂಡು ಬಿಟ್ಟೆ ನಾಡು ಸಿಟ್ಟಿಗೆ ನಿನ್ನ ಮಗು ಸಮಕ್ಕಂತ ಬಂದಿದ್ದ ಮಗು ಅಂತ ನೀನೇ ಕರ್ಕೊಂಡು ಬಿಟ್ಟೆಯ ಇದು ದೇವರ ಕೊಟ್ಟ ಶಿಕ್ಷೆ ಅಪ್ಪ ದೇವರ ಕೊಟ್ಟ ಅನ್ಯಾಯ ಮಾಡಿದ್ರೆ ಯಾರನ್ನು ಬಿಡುವುದಿಲ್ಲಪ್ಪ ಭಗವಂತ ಬಿಡುವುದಿಲ್ಲ ಕರ್ಮಪ್ಪ ಕರ್ಮದು ನೀ ಮಾಡಿದ ಕರ್ಮ ನೀ ಉಂಡಿ ಮುಗಿದು ಹೋಗ್ತು
ಮುಗಿದ ಹೋತೆಲ್ಲ ಈ ಆಸ್ತಿ ಯಾರಿಗೆ ಮಾಡ್ಲಿ? ಅನಾಥ ಆಶ್ರಮಕ್ಕ ಹಚ್ಚಿ ಬಿಡ್ತಾನೆ, ಕಿರಿಕಿರಿನ ಬ್ಯಾಡ. ನಿನಗೆ ಹಿಂಗ್ ಸಾವ್ ಬರ್ತ, ಅವ್ರಿಗೆ ಹಂಗ ಸಾವ್ ಬರ್ತ, ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬರ್ತೋ ದೇವ್ರ?